ಕನ್ನಡದ ಕುಲಕೋಟಿಗೆ ನಿಮ್ಮ ನಾರಾಯಣಗೌಡನ ಕೋಟಿ ಕೋಟಿ ನಮನಗಳು. ನನ್ನ ಕನ್ನಡದ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ, ಕನ್ನಡ ಪರ, ಕರ್ನಾಟಕ ಪರ, ಕನ್ನಡಿಗರ ಪರ ಹೋರಾಟಕ್ಕೆ ಸರ್ಕಾರ ಸುಗ್ರೀವಾಜ್ಞೆ ಜಾರಿಗೆ ತಂತು. ಕನ್ನಡದ ನಾಮಫಲಕದಲ್ಲಿ 60% ಕನ್ನಡ ಬಳಸಬೇಕು ಅಂತ ಹೇಳಿ ಸುಗ್ರೀವಾಜ್ಞೆಯನ್ನು ಜಾರಿಗೆ ತಂದಿದೆ. ಹಾಗಾಗಿ ಇದು ಕನ್ನಡದ ಹೋರಾಟಕ್ಕೆ ಸಿಕ್ಕಿದ ಜಯ. ಕರ್ನಾಟಕ ರಕ್ಷಣಾ ವೇದಿಕೆಯ ಹೋರಾಟಕ್ಕೆ ಸಿಕ್ಕಿದಂಥ ಜಯ, ಸಮಸ್ತ ಕನ್ನಡದ ಕುಲಕೋಟಿಗೆ ಸಿಕ್ಕಿದಂಥ ಜಯ ಅಂತೇಳಿ ನಾನು ಭಾವಿಸ್ತೀನಿ. ಈ ಹೋರಾಟದಲ್ಲಿ ಕನ್ನಡ ನಾಡುನುಡಿಗಾಗಿ ಹೋರಾಡುವಂಥ ಎಲ್ಲ ಹೋರಾಟಗಾರರು ಈ ಹೋರಾಟವನ್ನು ಬೆಂಬಲಿಸಿದ್ದಾರೆ. ಮತ್ತು ಈ ಹೋರಾಟಕ್ಕೆ ಕಾನೂನಿನ ಹೋರಾಟ ಭಾರಿ ಮುಖ್ಯವಾಗಿತ್ತು. ನಮ್ಮ ಎಲ್ಲ ವಕೀಲರು ಸಹ ಈ ಹೋರಾಟಕ್ಕೆ ಶಕ್ತಿ ತುಂಬಿದ್ದಾರೆ. ಮತ್ತು ಪ್ರಮುಖವಾಗಿ ಈ ಹೋರಾಟವನ್ನು ಇಡೀ ಕರ್ನಾಟಕದ ಜನತೆಗೆ ತಲುಪಿಸಿದಂಥ, ನಮ್ಮ ಜೊತೆಯಲ್ಲಿ ಕನ್ನಡದ ಹೋರಾಟದ ಜೊತೆಯಲ್ಲಿ, ಕನ್ನಡಿಗರ ಪರವಾದ ಹೋರಾಟದ ಜೊತೆಯಲ್ಲಿ ಇಡೀ ಮಾಧ್ಯಮದ ಗೆಳೆಯರು ನಮಗೆ ಶಕ್ತಿ ತುಂಬಿದ್ದಾರೆ. ಇವರಿಗೆಲ್ಲರಿಗೂ ಸಹ ನಾನು ವಿಶೇಷವಾಗಿ ವಂದಿಸ್ತೇನೆ. ಹಾಗಾಗಿ ಒಂದಷ್ಟು ಹೋರಾಟ ಮಾಡುವಾಗ, ಕನ್ನಡದ ಹೋರಾಟ ಮಾಡುವಾಗ ಒಂದಷ್ಟು ಗಟ್ಟಿತನದ ತೀರ್ಮಾನಗಳನ್ನು ಕೆಲವೊಮ್ಮೆ ಕರ್ನಾಟಕ ರಕ್ಷಣಾ ವೇದಿಕೆ ತಗೊಂಡಿದೆ. ಹಾಗಂತೇಳಿ ಕಾನೂನನ್ನ ಕೈಗೆತ್ಕೋಬೇಕು ಅನ್ನೋ ಉದ್ದೇಶ ಏನಲ್ಲ. ಕಾನೂನಿನ ಚೌಕಟ್ಟೊಳಗಡೆ ಈ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಆದರೆ ಕೆಲವೊಂದು ಸಂದರ್ಭ ಹೋರಾಟದಲ್ಲಿ ಸಣ್ಣ ಪುಟ್ಟ ತೊಡಕುಗಳು, ತೊಂದರೆಗಳು, ನೋವು, ಕಷ್ಟ, ನಷ್ಟ ಎಲ್ಲ ಆಗುತ್ತೆ. ಯಾವ ಹೋರಾಟದಲ್ಲಿ ಪ್ರಾಮಾಣಿಕತೆ ಇರುತ್ತೋ ಅಲ್ಲಿ ಇದೆಲ್ಲ ಆಗೋದು ಸಹಜ. ನಾನು ಸಹ ಸುಮಾರು 15 ದಿವಸ ನಾನು ನಮ್ಮ ಕಾರ್ಯಕರ್ತರು ಜೈಲುವಾಸವನ್ನು ಅನುಭವಿಸಿದ್ವಿ. ಇನ್ನೂ ಕೆಲವು ಮೊಕದ್ದಮೆಗಳಿದ್ದಾವೆ. ಕಾನೂನಿನ ಹೋರಾಟ ಮಾಡಬೇಕಾಗುತ್ತೆ. ಕಾನೂನುಬದ್ಧವಾಗಿ, ನ್ಯಾಯಬದ್ಧವಾಗಿ ನಾವು ಮಾಡ್ತೀವಿ. ಹಾಗಾಗಿ ಈ ಹೋರಾಟ ಇವತ್ತು ನಾನು ಅನೇಕರ ಜೊತೆಲಿ ಮಾತಾಡಬಾರ್ದು ಅಂತ ಮಾತಾಡಬೇಕು ಅಂತ ಇದ್ದೆ, ಮಾತಾಡ್ಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಸ್ವಲ್ಪ ಆರೋಗ್ಯದ ತೊಂದರೆ ಇದ್ದ ಕಾರಣ ನಮ್ಮ ಡಾಕ್ಟ್ರು ತಕ್ಷಣ ನೀವು ಹೊರಟು ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾನು ಅಲ್ಲಿ ಹೋಗಬೇಕಾದ ಕಾರಣಕ್ಕೆ ಯಾರ ಜೊತೆಲೂ ಮಾತಾಡಲಿಕ್ಕೆ ಆಗಲಿಲ್ಲ. ಅದಕ್ಕಾಗಿ ಕ್ಷಮೆ ಇರಲಿ. ಮುಂದೆ ಕಾನೂನುಬದ್ಧವಾಗಿ ಕಾನೂನಿನ ಹೋರಾಟ, ನ್ಯಾಯಬದ್ಧವಾದಂಥ ಹೋರಾಟ, ನನ್ನ ದೇಹದ ಕೊನೆಯ ಹನಿ ರಕ್ತ ಇರೋವರೆಗೂ ಕನ್ನಡದ ಹೋರಾಟ, ಕರ್ನಾಟಕ ಪರವಾದಂಥ ಹೋರಾಟ, ಮತ್ತು ಕಾನೂನುಬದ್ಧವಾಗಿ, ನ್ಯಾಯಬದ್ಧವಾಗಿ ಈ ಹೋರಾಟ ತಗೊಂಡೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಈ ಹೋರಾಟವನ್ನು ಬೆಂಬಲಿಸಿದಂಥ, ಸಹಕರಿಸಿದಂಥ, ನಮ್ಮನ್ನು ಆಶೀರ್ವಾದ ಮಾಡಿದಂಥ, ನಮ್ಮ ಶಕ್ತಿ ತುಂಬಿದಂಥ ಎಲ್ಲರಿಗೂ ಸಹ ಪ್ರೀತಿಯಿಂದ, ಅಭಿಮಾನದಿಂದ ನಾನು ಈ ನಮನಗಳನ್ನು ಸಲ್ಲಿಸ್ತೀನಿ. ಕನ್ನಡಕ್ಕೆ ಜಯವಾಗಲಿ, ಕರ್ನಾಟಕಕ್ಕೆ ಜಯವಾಗಲಿ, ಕನ್ನಡಿಗರಿಗೆ ಜಯವಾಗಲಿ. ನಮಸ್ಕಾರ.